ನಮಸ್ಕಾರ ರೀ ಸ್ನೇಹಿತರೆ, ಕನ್ನಡ ಕ್ರಿಕೆಟ್ ಮಗ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದ್ರೆ 2024 ವರ್ಲ್ಡ್ ಕಪ್ನಲ್ಲಿ ಭಾರತ ಮೊದಲ ಆರಂಭ ಮಾಡಿದೆ, ಶುಭಾರಂಭ ಮಾಡಿದೆ. ದೊಡ್ಡ ಮಟ್ಟದಾಗಿ ಐರ್ಲೆಂಡ್ ವಿರುದ್ಧ ಗೆದ್ದಿದ್ದಾರೆ. ದೊಡ್ಡ ಅಂದ್ರೆ 8 ವಿಕೆಟ್ಗಳಿಂದ ಗೆದ್ದಿದ್ದಾರೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಬನ್ನಿ ಈ ವಿಡಿಯೋದಲ್ಲಿ ಯಾವ ರೀತಿ ಗೆದ್ರು, ಹಾಗೆಯೇ ರೋಹಿತ್ ಶರ್ಮಾ ಗೆದ್ದ ನಂತರ ಏನು ಹೇಳ್ತಾರೆ, ಹಾಗೆಯೇ ಒಂದು ಭಾರತ ತಂಡಕ್ಕೆ ಆಗತ್ತ ಅಂತ ಹೇಳ್ತಾರೆ, ಏನಾಗತ್ತೆ ಎಂಬ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದರೆ ವೀಡಿಯೋ ಕೊನೆವರೆಗೂ ನೋಡಿರಿ, ಲೈಕ್ ಕೊಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಆದರೆ ಸ್ನೇಹಿತರೆ ಮೊದಲನೇದಾಗಿ ನೋಡ್ಕೊಂಡು ಬರೋಣ. ಮೊದಲ ಭಾರತ ತಂಡ ಒಂದು ಅದ್ಭುತವಾದಂಥ ಗೆದ್ದಿದ್ದಾರೆ. ಯಾವ ರೀತಿಯಾಗಿ ಗೆದ್ದಿದ್ದಾರೆ, ಮೊದಲ ಬ್ಯಾಟಿಂಗ್ ಮಾಡಿದ ಐರ್ಲೆಂಡ್ ತಂಡದವರು ಸಖತ್ 16 ಓವರ್ನಲ್ಲಿ ಕೇವಲ ಅಂದರೆ ಅದ್ಭುತವಾದಂಥ ಪ್ರದರ್ಶನ ಕೊಡೋಕ್ಕಾಗಿಲ್ಲ ಅವ್ರ ಕಡೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ 96 ರನ್ ಮಾಡ್ತಾರೆ, ಆಲ್ ಔಟ್ ಆಗಿಬಿಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಭಾರತ ಕಡೆಯಿಂದ ಸೂಪರ್ ಆದಂಥ ದಾಳಿ ಸ್ನೇಹಿತರೆ. ಬುಮ್ರಾ 2 ವಿಕೆಟ್, ಕೇವಲ 6 ರನ್ ಕೊಟ್ಟು 2 ವಿಕೆಟ್ ತೆಗೆದಿದ್ದಾರೆ. ಹಾಗೆಯೇ ಇದೊಂದು ಅವರು ಪ್ಲೇಯರ್ ಆಫ್ ದ ಮ್ಯಾಚ್ ಕೂಡ ಆದರು. ಹಾಗೆಯೇ ಹರ್ಷದೀಪ್ ಸಿಪ್ ಕೂಡ ಒಂದು 2 ವಿಕೆಟ್ ತೆಗಿತಾರೆ. ಹಾರ್ದಿಕ್ ಪಾಂಡೆ ಸ್ಪೆಷಲ್ ಆಗಿ 3 ವಿಕೆಟ್ ತೆಗಿತಾರೆ. ಅಕ್ಷರ್ ಪಟೇಲ್ 1 ವಿಕೆಟ್ ತೆಗಿತಾರೆ. ಸಿರಾಜ್ 1 ವಿಕೆಟ್ ತೆಗೆದಿದ್ದಾರೆ. ಅಂದರೆ ಈ ರೀತಿಯಾಗಿ ಭಾರತದ ಒಂದು ಬೌಲಿಂಗ್ ವಿಭಾಗದಲ್ಲಿ ಚಿಂದಿ ಚಿತ್ರಾನ್ನ ಮಾಡಿಬಿಟ್ರೆ ಅಂತ ಕೂಡ ಹೇಳ್ಬೋದಾಗಿದೆ. ಖುಷಿ ಆಗ್ತಾ ಇದೆ, ಮೊದಲ ಪಂದ್ಯ ಗೆದ್ದಿದ್ದು ನಮಗೆ ಅಂತ ಹೇಳ್ಬೋದಾಗಿದೆ. ಆದರೆ ಇದನ್ನು ಗುರಿ ಬೇನಂತೆ ಭಾರತ ತಂಡ ಕೇವಲ 12.2 ಓವರ್ನಲ್ಲಿ ಆಟ ಮುಗಿಸ್ತಾರೆ ಅಂತಂದರೆ ನಂಬಕ್ಕಾಗಲ್ಲ. ವಿರಾಟ್ ಕೊಹ್ಲಿ ಒಬ್ಬರು ಮಾತ್ರ 1 ರನ್ ಮಾಡಿ ಔಟ್ ಆಗ್ತಾರೆ. ಹಾಗಾಗಿ ಭಾರತ ತಂಡಕ್ಕೆ ಆಗತ್ತ. ಆದರೂ ಪವರ್ ಪ್ಲೇನಲ್ಲಿ ರೋಹಿತ್ ಶರ್ಮಾ ಅವರ ಬಿಗ್ ಸಿಕ್ಸರ್ ಅಂದರೆ 4 ಸಿಕ್ಸರ್ 3 ಬೌಂಡ್ರಿ ಮುಖಾಂತರ ಸೂಪರ್ ಡೂಪರ್ ಆದಂಥ ಬ್ಯಾಟಿಂಗ್ ಕೂಡ ಆಡಿದ್ರು. ಅದೇ ರೀತಿಯಾಗಿ ಮತ್ತೆ ಪಂತ್ ಕೂಡ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟರು. ಅವರು ಕೂಡ 3 ಸಿಕ್ಸರ್ ಕೂಡ ಹೊಡೆದ್ರು. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಅಂದರೆ ಒಂದು ಅದ್ಭುತವಾದಂಥ ಸ್ಟಾರ್ಟ್ ನೀಡಿದ್ದಾರೆ. ರೋಹಿತ್ ಶರ್ಮಾ ಅವರು ಅದ್ಭುತವಾದ ಪ್ರದರ್ಶನದಿಂದ 37 ಎಸೆತಗಳಲ್ಲಿ 52 ರನ್ ಮಾಡ್ತಾರೆ, 26 ಎಸೆತಗಳಲ್ಲಿ ಹಾಗೆ 36 ರನ್ ಮಾಡ್ತಾರೆ. ಯಾರು ಬುಮ್ರಾ ಅವರು, ಬುಮ್ರಾ 2 ಸಿಕ್ಸ್ 3 ಬೌಂಡ್ರಿ ಮುಖಾಂತರ ಭಾರತ ತಂಡಕ್ಕೆ ಇವರಿಬ್ಬರ ಒಂದು ಅರ್ಭಟದಿಂದ ಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಸೂರ್ಯಕುಮಾರ್ ಯಾದವ್ ಮಿನ್ಸ್ತಾರೆ ಅಂತ ಅಂದ್ಕೊಂಡಿದ್ವಿ, ಕೇವಲ 2 ರನ್ ಮಾಡಿ ಔಟ್ ಆದರು. ಹಾಗೆಯೇ ಅದ್ಭುತವಾದಂಥ ಪ್ರದರ್ಶನ ಮುಂದಿನ ಪಾಕ್ ವಿರುದ್ಧ ಇವರು ಮಿಂಚೆ ಮಿಸ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇವಾಗ ನಮ್ಮ ಭಾರತ ತಂಡ ಈ ರೀತಿ ಗೆದ್ದು ರೋಹಿತ್ ಶರ್ಮಾ ಒಂದು ಆಘಾತ ಸಂದರ್ಭದಲ್ಲಿ ಸೋಲ್ಡಿಗೆ ಬಾಲಿಂಗ್ ಹಾಕುವ ಸಂದರ್ಭದಲ್ಲಿ ಸೋಲ್ಡಿಗೆ 8 ಆಗಿದ್ದರಿಂದ ಅವರು ಒಂದು ರನ್ ರೇಟ್ ಇಂದ ಹೊರಗಡೆ ಹೋಗಿದ್ರು. ಆದರೂ ಕೂಡ ಎಲ್ಲರೂ ಹೇಳ್ತಾ ಇದ್ರು ರೋಹಿತ್ ಶರ್ಮಾ ಮುಂದಿನ ಪಂದ್ಯ ಆಡಲ್ಲ, ಪಾಕಿಸ್ತಾನ ವಿರುದ್ಧ ಇಂಜುರಿ ಆಗಿದ್ದಾರೆ, ಹಾಗೆ ಹೀಗೆ ಎಲ್ಲರೂ ಒಂದು ಕೇಳಿ ಬಂತು. ಆದರೂ ಕೂಡ ರೋಹಿತ್ ಶರ್ಮಾ ಅವರು ಫಿಟ್ ಆಗಿದ್ದಾರೆ, ಸ್ವಲ್ಪ ಇಂಜುರಿ ಆಗಿದೆ, ಫಿಟ್ ಆಗಿದ್ದಾರೆ ರೋಹಿತ್ ಶರ್ಮಾ ಅವರು. ಹಾಗಾಗಿ ಮುಂದಿನ ಪಾಕ್ ವಿರುದ್ಧ ರೋಹಿತ್ ಶರ್ಮಾ ಅವರು ಆಡೇ ಆಡ್ತಾರೆ ಅಂತ ಖಂಡಿತವಾಗಿ ಹೇಳ್ತೀನಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇವಾಗ ಈಗಂತೂ ಭಾರತ ತಂಡ ಗೆಲ್ತು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಇವಾಗ ಪ್ರಥಮ ಸ್ಥಾನದಲ್ಲಿ ಬಂದಿದ್ದಾರೆ. ಅದು ಬಿಗ್ ಮಾರ್ಜಿನ್ ಇಂದ ಪ್ಲಸ್ ಅಂದರೆ 1,365 ಸ್ನೇಹಿತರೆ ಇವಾಗ ಪ್ಲಸ್ ಪಾಯಿಂಟ್ನಿಂದ ಇದ್ದೀವಿ. ಹಾಗೆಯೇ 2ನೇ ಸ್ಥಾನದಲ್ಲಿ ಯು ಎಸ್ ಎ ಇದೆ, ಅವರು ಕೂಡ ಪ್ಲಸ್ನಲ್ಲಿ 1,452 ಪ್ಲಸ್ನಲ್ಲಿದ್ದಾರೆ, 2.2 ಪಾಯಿಂಟ್ ಭಾರತಕ್ಕೂ ಮತ್ತು ಯು ಎಸ್ ಎಗೂ. ಆದರೆ ಭಾರತ ಪ್ರಥಮ, 3ನೇ ಸ್ಥಾನಕ್ಕೆ ಪಾಕಿಸ್ತಾನ ಇದ್ದಾರೆ, 4ನೇ ಸ್ಥಾನಕ್ಕೆ ಇಲ್ಲಿ ನೋಡ್ಬೋದು ಕೆನಡಾ ಇದ್ದಾರೆ, 5ನೇ ಸ್ಥಾನಕ್ಕೆ ಯಾರಿದ್ದಾರೆ ಅಂದರೆ ನೋಡ್ಬೋದು ನಿನ್ನೆ ನಡೆದಂಥ ಒಂದು ಐರ್ಲೆಂಡ್ ಕೂಡ 5ನೇ ಸ್ಥಾನಕ್ಕೆ ತಲುಪಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವಾಗ ಸೂಪರ್ 8ನಲ್ಲಿ ಭಾರತ ಎ ಗ್ರೂಪ್ನಲ್ಲಿ ಅಂದರೆ ಯಾರ್ಯಾರು ಒಳಗಡೆ ಬರ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಹಾಗೆಯೇ ಸ್ನೇಹಿತರೆ, ಇವಾಗ ನೋಡ್ಬೋದು ರೋಹಿತ್ ಶರ್ಮಾ ಅವರು ಒಂದು ಕೆಲವೊಂದು ಮಾತನಾಡಿದ್ದಾರೆ ನಿನ್ನೆ ಪಂದ್ಯದಲ್ಲಿ. ಸಖತ್ತಾದಂಥ ಮಾತು ಏನಪ್ಪ ಅಂದರೆ, ನಿನ್ನೆ ಪಂದ್ಯದಲ್ಲಿ ಬುಮ್ರಾ, ಹರ್ಷದೀಪ್ ಸಿಂಗು ಮತ್ತು ಹಾರ್ದಿಕ್ ಪಾಂಡೆ ಅವರ ಸ್ಪೆಲ್ಲು ಚೆನ್ನಾಗಿತ್ತು, ಅದೇ ರೀತಿಯಾಗಿ ಪಾಕಿಸ್ತಾನ ವಿರುದ್ಧ ಇದೇ ರೀತಿಯಾಗಿ ಮೂಡಿ ಬಂದರೆ ಸಾಕು, ಅದ್ಭುತವಾದಂಥ ಪ್ರದರ್ಶನ, ಅವತ್ತು ನಾವು ಗೆದ್ದರೆ ಸಾಕು, ನಾವು ಗೆಲ್ಲೋಕ್ಕೆ ಪ್ರಯತ್ನ ಮಾಡ್ತೀವಿ. ಅವತ್ತು ಫೈನಲ್ ಗೆದ್ದ ಹಾಗೇ ಪಾಕಿಸ್ತಾನ ವಿರುದ್ಧ ಇಲ್ಲಿವರೆಗೂ ಅವರು ಗೆದ್ದೇ ಇಲ್ಲ, ಅವತ್ತು ಮತ್ತೆ ಗೆಲ್ಲಕ್ಕೆ ಬಿಡಲ್ಲ ಅಂತ ಕೂಡ ರೋಹಿತ್ ಶರ್ಮಾ ಅವರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಇಲ್ಲಿ ಅದ್ಭುತವಾದಂಥ ವಿರಾಟ್ ಕೊಹ್ಲಿ ಅವರು ಒಂದು ಅದ್ಭುತವಾದ ಪ್ರದರ್ಶನ ಕೊಡಬೇಕಾಗಿತ್ತು, ಅವರು ಕೊಟ್ಟಿಲ್ಲ, ಅವರಿಂದ ಸ್ವಲ್ಪ ಮಟ್ಟದ ಕೆಳಗಡೆ ಬಂದಿವಿ. ಅದೇ ರೀತಿಯಾಗಿ ಮುಂದೆ ಇದೇ ರೀತಿ ಆಗಬಾರ್ದು. ವಿರಾಟ್ ಕೊಹ್ಲಿ ಅವರು ಪಾಕಿಸ್ತಾನ ವಿರುದ್ಧ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ, ಅವ್ರ ವಿರುದ್ಧ ಒಂದು ಸೂಪರ್ ಸ್ಟ್ರೈಕ್ ರೇಟ್ ಕೂಡ ಇದೆ ಅವ್ರದ್ದು. ಹಾಗಾಗಿ ನಾವು ನಮ್ಮ ಭಾರತ ತಂಡದ ಸಹ ಆಟಗಾರರು ಇವಾಗ ಎಲ್ಲರೂ ಒಳ್ಳೆ ರೀತಿಯಾಗಿ ಫಾರ್ಮ್ನಲ್ಲಿದ್ದಾರೆ, ಗೆಲ್ಲೋದು ಗ್ಯಾರಂಟಿ ಅಂತ ಕೂಡ ಒಂದು ಕೆಲವೊಂದು ಮಾತುಗಳನ್ನು ಹೇಳಿದ್ದಾರೆ. ಏನಂತೀರಿ ಅಂದರೆ, ರೋಹಿತ್ ಶರ್ಮಾ ಅವ್ರ ಬಗ್ಗೆ ನೀವು ಕಮೆಂಟ್ ಮಾಡಿರಿ, ಯಾಕಂದರೆ ನಿನ್ನೆ ಸಖತ್ತಾದಂಥ ಒಂದು ಅದ್ಭುತವಾದಂಥ ಪ್ಲೇಯರ್ ಆಫ್ ದ ಮ್ಯಾಚ್ ಅವ್ರಿಗೆ ಬರಬೇಕಾಗಿತ್ತು, ಯಾಕಂದರೆ ಇಂಜುರಿ ಕಾರಣದಿಂದ. ಹಾಗಾಗಿ ಅವರಿಗೆ ಅಂದರೆ ಬುಮ್ರಾ ಅವರಿಗೆ ಪ್ಲೇಯರ್ ಆಫ್ ದ ಮ್ಯಾಚ್ ಹೋಯಿತು ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಿನ್ನ ಪಂದ್ಯದಲ್ಲಿ ಎಲ್ಲ ನಡೆದು ಅಂದರೆ ಏನಾಗಬಾರ್ದಾಗಿತ್ತು ಎಲ್ಲ ನಡೀತು, ಏನಾಗಿದ್ದು ಎಲ್ಲ ನಡೀತು. ಏನಂತೀರಿ ಅಂದರೆ, ನಾವು ಪಾಕಿಸ್ತಾನ ವಿರುದ್ಧ ನಾಳಿನ ಪಂದ್ಯ ಅಂದರೆ 9ನೇ ತಾರೀಕಿಗೆ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸದ್ಯದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ, ಸಿಗೊಂಡ್ರಿ ಮುಂದಿನ ವಿಡಿಯೋದಲ್ಲಿ. ಬೈ ಬಾಯ್.